ನಮಸ್ಕಾರ ವೀಕ್ಷಕರೇ, ಕನ್ನಡ ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಕೆಮ್ಮು ಹಾಗೂ ಕಫ ಸಮಸ್ಯೆಗೆ ಮನೆಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಬೇಕಾಗಿರೋ ವಸ್ತುಗಳು ಶುಂಠಿ, ಬೆಲ್ಲ, ಮೆಣಸು ಹಾಗೂ ಜೇನುತುಪ್ಪ. ಶುಂಠಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಅದರ ಜೊತೆಗೆ ಕೆಮ್ಮಿಗೆ ಕಾರಣವಾದಂಥ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುತ್ತೆ. ಬೆಲ್ಲ ಶ್ವಾಸಕೋಶವನ್ನು ಶುದ್ಧಿ ಮಾಡುತ್ತೆ ಹಾಗೂ ಉಸಿರಾಡಲು ಸಹಾಯ ಕೂಡ ಮಾಡುತ್ತೆ. 1 ಇಂಚು ಶುಂಠಿ ತೊಗೊಬೇಕು, ಅದ್ರ ಜೊತೆ ಸ್ವಲ್ಪ ಬೆಲ್ಲ ತೊಗೋಬೇಕು. ಇದನ್ನು ರಾತ್ರಿ ಊಟ ಆದಮೇಲೆ ಶುಂಠಿ ಮತ್ತು ಬೆಲ್ಲ ಎರಡನ್ನು ಚೆನ್ನಾಗಿ ಹಾಕ್ಕೊ ತಿನ್ನಬೇಕು. ಮಕ್ಳಿಗೆ ಕೊಡೋದಾದರೆ ಶುಂಠಿ ರಸದ ಜೊತೆ ಬೆಲ್ಲ ಕೊಡಬಹುದು. ಇದನ್ನು ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಕೂಡ ಕೊಡಬಹುದು. ನೀವು ಇದನ್ನು ತಗೋತಾ ಬಂದರೆ ಕೆಮ್ಮು ಬೇಗನೆ ಕಮ್ಮಿ ಆಗ್ತಾ ಬರುತ್ತೆ. ಸೇವಿಸುವಂಥ ಆಹಾರ ಪೂರ್ತಿಯಾಗಿ ಜೀರ್ಣ ಆಗಿಲ್ಲ ಅಂದರೆ ಅದು ಕಫ ಉಂಟು ಮಾಡುತ್ತೆ. ಮೆಣಸು ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತೆ. ಜೇನುತುಪ್ಪದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಏನು ಮಾಡಬೇಕು ಅಂದರೆ ಸ್ವಲ್ಪ ಜೇನುತುಪ್ಪ ತಗೊಂಡು ಅದಕ್ಕೆ ಮೆಣಸು ಪುಡಿನ ಹಾಕಿಬಿಟ್ಟು ಇದನ್ನು ಸೇವನೆ ಮಾಡಬೇಕು. ರಾತ್ರಿ ಊಟ ಆದಮೇಲೆ ಯಾವುದೇ ಕಾರಣಕ್ಕೂ ನೀರು ಕುಡಿಬಾರ್ದು. ಇದನ್ನು ಮಕ್ಳಿಗೂ ಕೊಡ್ಬೋದು, ವಯಸ್ಸಾದವ್ರಿಗೂ ಕೊಡಬಹುದು.